ಎಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದ ಎಲ್ಲರಿಗೂ ಧನ್ಯವಾದಗಳು ಸರ್. ಎಲ್ಲ ಸಪ್ಪಿದೆ ಸರ್. ಜೈ ಕನ್ನಡ, ಜೈ ಜೈ ಕನ್ನಡ. ಜೊತೆಗೆ ಸಾಲಮರದ ತಿಮ್ಮಕ್ಕನ ಜೈ. ಕವನ ಕವಿತೆ ಅಂದ್ರೆ ಅಷ್ಟೇ, ಎಲ್ಲರೂ ಮೊಗ್ಗಾಗ್ಬಿಟ್ಟಿರ್ತಾರೆ. ಫಂಕ್ಷನ್ ಭಾಷಣ ಅಂದಾಗ ಸ್ವಲ್ಪ ಚುರುಕಾಗಿರ್ತಾರೆ. ಬೇಡ, ನಾವೆಲ್ಲ ಕವಿಗಳು ಬಹಳ ಖುಷಿಯಾಗಿರೋಣ, ಕನ್ನಡ ತೇರನ್ನ ಎಳೆಯೋಣ. ಅಯ್ಯ ಚುಟುಕಿ ಹೇಳ್ಬಿಡು, ಪ್ರಾರಂಭ ಮಾಡ್ಬೋದು ಸರ್. ಎಲ್ಲ ನೆನೆಸ್ಬಿಟ್ಟು. ನನಗೆ ಕವನವೆಂದರೆ ಇಷ್ಟ, ನನಗೆ ಕಾವ್ಯವೆಂದರೆ ಇಷ್ಟ, ನನಗೆ ಕಾದಂಬರಿ ಎಂದರೆ ಇಷ್ಟ. ಆದರೆ ನನ್ನ ಆಕೆಗೆ ಇದು ಯಾವುದೂ ಇಷ್ಟವಿಲ್ಲ. ನನ್ನ ಆಕೆಗೆ ಇದು ಯಾವುದೂ ಇಷ್ಟ ಇಲ್ಲ. ಆದರೂ ನನ್ನ ಆಕೆ ಕನ್ನಡ ಶಿಕ್ಷಕಿ, ಕನ್ನಡ ಶಿಕ್ಷಕಿ. ಚಪ್ಪಾಳೆ ಬರಲಿಲ್ವಾ? ಕನ್ನಡ ಶಿಕ್ಷಕಿ ಅಂದರೆ ಎಲ್ಲ ಇಷ್ಟಪಡಬೇಕಲ್ಲ. ನನ್ನ ಕವಿತೆಯ ಶೀರ್ಷಿಕೆ ಸಾಲು ಮರದ ತಿಮ್ಮಕ್ಕ. ಜಗದಲ್ಲಿ ಅಜರಾಮರ ಸಾಲು ಮರದ ತಿಮ್ಮಕ್ಕ, ಹಸಿರಿಗೆ ಉಸಿರಾದವರು ನಮ್ಮ ಪರಿಸರ ತಿಮ್ಮಕ್ಕ. ಗಿಡ ಮರಗಳೇ ತಲೆಬಾಗಿವೆ ಇವರ ಹಪ್ಪಿಗೆಯ ಪ್ರೀತಿಗೆ, ನಾಡು ನುಡಿಯು ಗೌರವಿಸಿದೆ ಇವರ ನಿಸ್ವಾರ್ಥ ಸೇವೆ. ಹಾಲದ ಮರವು ನೋಡುತ್ತಲಿತ್ತು ಅಕ್ಕನ ಬರುವಿಕೆಗೆ, ತಣ್ಣನೆ ಗಾಳಿಯು ಬೀಸುತ್ತಿತ್ತು ಅಕ್ಕನ ಸ್ವಾಗತಕ್ಕೆ. ಹಕ್ಕಿಯು ಚಿಲಿಪಿಲಿ ಅನ್ನುತ್ತಿತ್ತು ಅಕ್ಕನ ನಗುಮುಖಕ್ಕೆ, ನೆರಳು ಕೈ ಬೀಸಿ ಕಲಿಯುತ್ತಲಿತ್ತು ಅಕ್ಕನ ಆಸ್ಥಾನಕ್ಕೆ, ಅಕ್ಕನ ಆಸ್ಥಾನಕ್ಕೆ. ಗುಡಿ ಗೋಪುರಗಳ ಕಟ್ಟಿದರೆ ಹೆಸರಾಗುವರು, ಗಿಡ ಮರಗಳ ನೆಟ್ಟಿದರೆ ಉಸಿರಾಗುವರು ಎಂಬುದು ನೀತಿಯ ಲೋಕಕ್ಕೆ ನೀಡಿದವರು ನಮ್ಮಕ್ಕ, ಅವರೇ ಸಾಲು ಮರದ ತಿಮ್ಮಕ್ಕ. ಹರಿದ ಚಪ್ಪಲಿ ಭಾರವಾದ ಬಿದ್ದಿಗೆ ಅಕ್ಕನ ಸಂಗಾತಿ, ಮಕ್ಕಳಿರದ ಚಿಂತೆ ಮಾಡದ ಸಾಲು ಮರದ ಹೊಡತಿ, ಪ್ರೀತಿ ಕೊಡದ ಮನುಜರೆದರು ಜೀವ ಹರಿದ ಕೊಡುವ ಮರವೇ ಮೇಲು ಎಂದರು ಅಕ್ಕ, ಅವರೇ ಜಗದ ಖ್ಯಾತಿ ಪಡೆದ ಸಾಲು ಮರದ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ನಮಸ್ಕಾರ.